ನಾನು ಇವಳಿಂದಾನೇ ಬದುಕಿರೋದು, ಇವಳಿಗೋಸ್ಕರನೇ ಬದುಕಿರೋದು. ನನ್ನ ಹುಡುಗಿ ಇಲ್ಲ ಕಂಚಲ್ಲಿ ಯಾರಾದರೂ ಕೊಲ್ಲಕ್ಕೆ ಬಂದಿದ್ರಾ?
ಮಗ ಹುಷಾರಾಗ್ಲಿ ಅಂತ ಕಾಯ್ತಾ ಇರೋ ತಾಯಿ ಹೃದಯಕ್ಕೆ ನನ್ ಕೊಳ್ಳಿ ಇಟ್ಟ ಹಾಗಾಗುತ್ತೆ. ಇವತ್ತಲ್ಲ ನಾಳೆ ನನ್ ಮಗ ಮೊದ್ಲಿನ ಹಾಗಾಗಿ ರಾಜಕೀಯದಲ್ಲಿ ದೊಡ್ಡ ಸಾಧನೆ ಮಾಡ್ತಾನೆ. ನಾನ್ ಕಟ್ ಬೆಳೆಸಿರೋ ಪಕ್ಷನ ಕಾಪಾಡ್ತಾನೆ ಅಂತ ಆಸೆ ಇಟ್ಕೊಂಡಿರೋ ತಂದೆಗೆ ಮೋಸ ಮಾಡ್ದಾಗ ಆಗಲ್ಲ ವಿನಾಯಕ. ನಮ್ಮ ಅಣ್ಣ ಮೊದ್ಲಿನ ಹಾಗಾಗಿ ಮುಂದೆ ನಿಂತು ನನ್ ಮದ್ವೆ ಮಾಡ್ತಾನೆ ಅಂತ ಆಸೆ ಇಟ್ಕೊಂಡಿರೋ ತಂಗಿಗೆ ನಿರಾಸೆ ಮಾಡ್ದಾಗ ಆಗುತ್ತೆ. ನನ್ನ ಸ್ವಾರ್ಥಕ್ಕೋಸ್ಕರ ಅವ್ರನ್ನ ಪೇಷಂಟ್ ಆಗಿ ಉಳಿಸಿದ್ರೆ ಅದಕ್ಕಿಂತ ದೊಡ್ಡ ಅಪರಾಧ ಇನ್ನೊಂದಿಲ್ಲ. ಸಿದ್ಧಿವಿನಾಯಕ, ಇದಕ್ಕೆಲ್ಲ ನಿನ್ನೇ ದಾರಿ ತೋರಿಸು. ಆದ್ರೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ನನ್ನಿಂದ ಯಾರಿಗೂ ಅನ್ಯಾಯ ಆಗಬಾರ್ದು. ಪ್ಲೀಸ್ ಇದಕ್ಕೆ ಹೇಗಾದ್ರೂ ಮಾಡಿ ಬೇಗ ಮುಕ್ತಿ ಕೊಡು. ಆದ್ರೆ ಅವನಿಗೊಬ್ಳು ತಂಗಿ ಇದ್ದಾಳೆ ಪಾವನಿ ಅಂತ.